ಮಾಡಬಾರ್ದು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಅವ್ರು ನಿಜವಾಗ್ಲೂ ಒಬ್ಬರು ಜನಪ್ರತಿನಿಧಿಗೆ ಗೌರವ ಕೊಡೋಕೆ ಬರಲಿಲ್ಲ ಅಂದರೆ ಅಂಥ ಸಭೆಗೆ ಬರೋದಕ್ಕೆ ಅವ್ರ ಲಾಯಕ್ಕೆ ಅಲ್ಲ ಅಂತ ನಾನು ಅದು ಒಂದು ಒಳ್ಳೆ ತಂದೆಯಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಆಯಿತು ಸ್ವಾಮಿ, ಆನೆಕಾಟದಲ್ಲಿ ನಾವೆಲ್ಲ ಆಯಿತು, ನಾವು ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಆನೆ ಸಮಸ್ಯೆ ಇದ್ದಾವೆ ನಿಜ, ಆನೆ ಓಡಾಡ್ತಾ ಇದ್ದೀವಿ, ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನು ಪಕ್ಷ ಬರ್ಸೋದ್ರಲ್ಲಿ ಅವ್ರಿಗೆ ನಾಚಿಕೆ ಆಗಲ್ಲ, ರಾಜಕೀಯ ಥರಕ್ಕೆ ನಾಚಿಕೆ ಆಗಲ್ಲ. ಸಾರ್ವಜನಿಕರ ಸಮಸ್ಯೆನ ನಾನು ಇವತ್ತು ಏನಂದೆ, ಪಕ್ಷಾತೀತವಾಗಿ ಕೈ ಜೋಡಿಸೋಣ ಅಂತ ಹೇಳಿದ್ದೀನಿ. ಎಲ್ಲರೂ ಕೂಡ ನಮ್ಮ ಪಕ್ಷದವರು ಅಂತ ಹೇಳಿದ್ದೀನ, ನೋಡಿ ದೊಡ್ಡ ಗುಣ ಅದು. ಅರ್ಥ ಆಯ್ತಲ್ಲ, ಚಿಕ್ಕವರಿಂದ ನಾವು ಏನೂ ಕಲಿಯೋಂಥದ್ದೇನಿಲ್ಲ, ದೊಡ್ಡವರಿಂದ ಭಾಳಷ್ಟು ಕಲ್ತಿದ್ದೀವಿ ದೇವೇಗೌಡರಿಂದ. ಅವ್ರ ಮಾರ್ಗದರ್ಶನದಲ್ಲಿ ನಡೀತೀವಿ, ನಮ್ಮ ದೊಡ್ಡ ಗುಣ ಇದೆ. ಪಕ್ಷಾತೀತವಾಗಿ ನಾವು ನಡೆಸೋಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನಾವು ಎಲ್ಲ ಪಕ್ಷದವ್ರಿಗೂ ಗೌರವ ಕೊಡ್ತೀವಿ, ಅವ್ರು ಬಂದರೂ ನಮ್ಗೆ ಖುಷಿನೇ, ನಾವೇನು ಹೇಳೋದಿಲ್ಲ. ಆದರೆ ಎಲ್ಲರೂ ವೇದಿಕೆಗೆ ಹೋದಾಗ ಒಂದು ಸ್ವಲ್ಪ ಬಾಯಿನ ಅದ್ಭುತ ಕೆಲಸನ ಮಾಡಬೇಕು, ಮುಂದಿನ ದಿನಗಳಲ್ಲಿ ಅದನ್ನು ಮಾಡಬೇಕು ಅಂತ ನಾನು ಒಂದು ಕಿವಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಆಯಿತು, ನಾನು ಕೇಳಬಲ್ಲೆ, ಇವತ್ತು ಅವ್ರು ಯಾವ ಪಕ್ಷದಲ್ಲಿದ್ದಾರೆ ಕರೆಕ್ಟು? ಮಾಧ್ಯಮದವ್ರು ಹೇಳಬೇಕು, ನನಗೆ ಗೊತ್ತಿಲ್ಲ ಯಾವ ಪಕ್ಷದಲ್ಲಿದ್ದಾರೆ ಅಂತ. ಯಾಕಂದ್ರೆ ಲಾಸ್ಟ್ ಟೈಮ್ ಬಿ ಎಸ್ ಪಿಲಿ ಇದ್ರು ಅನ್ಸುತ್ತಲ್ಲ, ನನಗೆ ಗೊತ್ತಿರಲಿಲ್ಲ ಎಲ್ಲಿದ್ದಾರೆ ನೋಡಿ. ಅವ್ರು ಯಾವ ಪಕ್ಷದಲ್ಲಿದ್ದಾರೆ ಅನ್ನೋ ಗೊಂದಲನೇ ಜನಗಿನ್ನ ಕಾಡ್ತಾ ಇದೆ. ನನ್ನ ಪ್ರಕಾರ ಬಿ ಜೆ ಪಿಲಿದ್ದಾರೆ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಮೊನ್ನೆ ಎಮ್ ಎಲ್ ಸಿ ಚುನಾವಣೆ ನಿಂತ ಮೇಲೆ ಅದರಲ್ಲೂ ಬೇಜಾರಾಗಿ ಏನಾದ್ರು ಹೋಗಿದ್ರೆ ಗೊತ್ತಿಲ್ಲ, ಆಮ್ ಆದ್ಮಿ ಒಂದು ಖಾಲಿ ಇದೆ ಅಂತ ಅವಕಾಶ ಇದೆ. ಇವಾಗ ನಾನೇ ಸಲಹೆಯನ್ನು ಕೊಡ್ತಾ ಇದ್ದೀನಿ, ಹಂಗೇನಾದ್ರು ಅವ್ರು ಬಿ ಜೆ ಪಿಲೇ ಇದ್ದರೆ ನ್ಯಾಯಬದ್ಧವಾಗಿ ಏನು ಹೇಳಿ, ನ್ಯಾಯಬದ್ಧವಾಗಿದ್ದರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ರಾಜ್ಯದಲ್ಲಿ ಕೇಂದ್ರದಲ್ಲಿ ಎರಡು ಅವ್ರದೇ ಸರ್ಕಾರ ಇದೆ. ಇಲ್ಲಿ ಬಂದು ಎಲ್ಲೋ ಭಾಷಣದಲ್ಲಿ ತಾಕತ್ತು ತೋರಿಸೋದಲ್ಲ, ಹೋಗಲಿ ಕೇಂದ್ರ ಸರ್ಕಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ಹೋಗಲಿ. ನಮಗೆ ಆನೆ ಸಮಸ್ಯೆ ಇದೆ, ಮಲೆನಾಡು ಭಾಗದಲ್ಲಿ ಕಾಫಿ ಬೆಳೆಗಾರರಿಗೆ ಸಮಸ್ಯೆ ಇದೆ, ನಾವು ಸರಿಪಡಿಸ್ಬೇಕು, ದಯವಿಟ್ಟು ನಾವೆಲ್ಲ ಹೋರಾಟಕ್ಕೆ ಬಂದಿದ್ದೀವಿ ಅಂತ ಅಲ್ಲಿ ಕೊಟ್ಲಿ ಧಮಕಿ ಮಾಡಲಿ. ಇಲ್ಲಿ ಬಂದು ಹೋರಾಟ ಮಾಡೋದಲ್ಲ, ಅವ್ರದೇ ಸರ್ಕಾರ ಹಿಡ್ಕೊಂಡು ಹೋರಾಟ ಯಾರ ಮೇಲೆ ಮಾಡ್ತಾವ್ರೆ ಅಂತಲೂ ಅವ್ರಿಗೆ ಗೊತ್ತಿಲ್ಲ. ಈಗೇನೋ ನಮ್ಮ ಸರ್ಕಾರ ಇದ್ರೆ ಹೋರಾಟ ಮಾಡಿದ್ರೆ ಯಾವುದಪ್ಪ ಆಪೋಸಿಷನ್ನು ಹೋರಾಟ ಮಾಡ್ತಾನೆ, ನಾವು ತಪ್ಪು ಮಾಡ್ತಾ ಇದ್ದು ತಿತ್ಕೊಳ್ಳೋಣ ಅನ್ಬೋದು. ಅವ್ರದೇ ಸರ್ಕಾರ ಎತ್ಕೊಂಡು ಅವರೇ ಏನಾದ್ರು ಪ್ರೊಟೆಸ್ಟ್ ಮಾಡಿದ್ರೆ ನಾನು ಏನು ಹೇಳಬಲ್ಲೆ? ಸೊ ಹಾಗಾಗಿ ದಯವಿಟ್ಟು ಇಂಥವನ್ನೆಲ್ಲ ತಿತ್ಕೊಳ್ಬೇಕು, ಅವರು ಹಿರಿಯರಿದ್ದಾರೆ. ದಯವಿಟ್ಟು ಇನ್ನೂ ಚಿಕ್ಕ ವಯಸ್ಸಿನ ಥರ ಆಡೋದು ಬಿಟ್ಬಿಟ್ಟು ಜವಾಬ್ದಾರಿಯಾಗಿ ಅವರು ಒಬ್ರು ಎಕ್ಸ್ ಎಮ್ ಎಲ್ ಎ, ಅವರು ಕೂಡ ಒಬ್ರು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಂಥವ್ರು, ಜವಾಬ್ದಾರಿ ತಗೊಂಡು ಒಳ್ಳೆ ತಂದಲ್ಲಿ ಮಾತಾಡಲಿ, ಒಳ್ಳೇದು ಕೇಳಲಿ, ಆಯಿತು ಕರೀಲಿ ನಮ್ಮನ್ನು, ನಾವು ಬರ್ತೀವಿ ಹೋರಾಟಕ್ಕೆ. ಏ ವಿಶ್ವನಾಥ್ ಅಣ್ಣವ್ರು ಕರೆದ್ರು, ನಾವು ಬರ್ತೀವಿ ಹೋರಾಟಕ್ಕೆ, ಅದರಲ್ಲಿ ತಪ್ಪೇನಿಲ್ಲ. ಜನಪರವಾಗಿ ಹೋರಾಟ ಮಾಡ್ಬೇಕಾದ್ರೆ ಯಾರು ಕರೀಲಿ, ನಾವು ನಿಂತ್ಕೋತೀವಪ್ಪ. ಅದು ಒಮ್ಮನಸ್ಸಲ್ಲಿರೋಂಥ ಕೆಲಸ. ಏನು ಇತ್ತೀಚೆಗೆ ಭಾಳಷ್ಟು ಆನೆ ಸಮಸ್ಯೆಗಳು ನಮ್ಮ ಸಕಲೇಶ್ಪುರ ಭಾಗದಲ್ಲಿ ನಡೀತಾ ಇದೆ. ಈ ವಿಚಾರದಲ್ಲಿ ನಾವು ಕುಮಾರಣ್ಣವರು ಆಗಲೇ ಭಾಳಷ್ಟು ಸರಿ ನಾವು ಜಿಲ್ಲಾ ಮಟ್ಟದಲ್ಲಿ ಡಿ ಸಿ ಅವರ ಅಧ್ಯಕ್ಷತೆ ಮುಖಾಂತರ ಮತ್ತಾಗೂ ಮಂತ್ರಿಯವರ ಮುಖಾಂತರ, ನೀವು ಆಗಲೇ ನೋಡಿದ್ದೀರಾ, ಒಂದು ಸರಿ ಸಕಲೇಶ್ವರದಲ್ಲೇ ನಮ್ಮ ಅರವಿಂದ ಲಿಂಬಾವಳಿ ಸಾಹೇಬರು ಬಂದಿದ್ದರು, ಅವರು ಫಾರೆಸ್ಟ್ ಇಲಾಖೆ ಮಂತ್ರಿ ಆಗಿದ್ದರು. ಅವ್ರ ಮುಖಾಂತರನೂ ನಾವು ಇದ್ರ ಬಗ್ಗೆ ಪ್ರಾಸ್ತಾವಿಕವಾಗಿ ಕಾಡಿನ ಆನೆಗಳ ಬಗ್ಗೆ ಮತ್ತು ಕಾಡಿನ ಮತ್ತು ರೆವಿನ್ಯೂ ಜಾಗದ ಸಮಸ್ಯೆಗಳ ಬಗ್ಗೆನೂ ಭಾಳಷ್ಟು ಚರ್ಚೆ ಮಾಡಿದ್ವಿ. ಅದಾದ ನಂತರ ಯಾವುದೇ ಕೂಡ ನ್ಯಾಯವೂ ಕೂಡ ಸಿಕ್ಕಿರಲಿಲ್ಲ ನಮಗೆ. ನಂತರ ಉಮೇಶ್ ಕಟ್ಟಿ ಸಾಹೇಬರು ಫಾರೆಸ್ಟ್ ಇಲಾಖೆ ಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ನಮಗೆ ಅವ್ರ ಬಗ್ಗೆ ಭಾಳ ನಮಗೆ ಒಂದು ಸಂತೋಷನೂ ಇದೆ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ, ಯಾಕಂದರೆ ಇವತ್ತಿಲ್ಲ ಅವರು ನಮ್ಮಲ್ಲಿ, ದುಃಖ ಇದೆ ಅದು. ಆದರೆ ಅವತ್ತಿನ ದಿವಸ ನಾವು ಹೋದಂಥ ಸಂದರ್ಭದಲ್ಲಿ ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ನಾನೇ ಬರ್ತೀನಿ ಅಂತ ಹೇಳಿದರು ಪಪ್ಪ, ಆದರೆ ಅಷ್ಟರಲ್ಲಿ ಅವರು ತೀರ್ಕೊಂಡ್ರು. ಆದರೆ ಅವ್ರು ಹೋಗೋಕ್ಕಿಂತ ಮುಂಚೆ ನಮಗೊಂದು 7.5 ಕೋಟಿ ಸ್ಯಾಂಕ್ಷನ್ ಆಗಿತ್ತು, 7.5 ಕಿಲೋಮೀಟರ್ ಸ್ಯಾಂಕ್ಷನ್ ಆಗಿತ್ತು ಬ್ಯಾರಿಕೇಡು, 8 ಕಿಲೋಮೀಟರ್ ಸ್ಯಾಂಕ್ಷನ್ ಆಗಿತ್ತು. ಅದ್ರ ಮೇಲ್ಗಡೆ ಇನ್ನೂ 4 ಕಿಲೋಮೀಟರ್ ಹೆಚ್ಚುವರಿ ಕೊಟ್ಟು ಅನುದಾನ ಕೊಟ್ಟು ನಮಗೆ ಇವತ್ತು ಅವರು ನಮ್ಗೆ ಸಹಾಯ ಮಾಡಿದ್ದಾರೆ. ಆದರೆ ಅದು ಬಿಟ್ಟರೆ ಯಾವುದೇ ರೀತಿ ನಮಗೆ ಒಂದು ಸಹಾಯ ಆಗಿರಲಿಲ್ಲ. ಆಮೇಲೆ ಮೊನ್ನೆ ಏನೋ ಒಂದು ಸರ್ಕಾರದವರು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತ ಒಂದು ನಿಯೋಗನ ಮಾಡಿ ಅದಕ್ಕೆ ಸುಮ್ಮನೆ ಒಂದು ಬಣ್ಣ ಕಟ್ಟಿ ನಾವು ಏನೋ ಆನೆ ಸಮಸ್ಯೆನ ಹೋಗಲಾಡಿಸ್ಬಿಡ್ತೀವಿ, ಪರಿಹಾರ ರೂಪಿಸ್ಬಿಡ್ತೀವಿ ಅನ್ನೋ ಒಂದು ಭಾವನೆನ ಏನು ಸೃಷ್ಟಿ ಮಾಡಿದ್ರು. ಇವತ್ತು ಅದನ್ನ ನಮ್ಮ ಮಾಧ್ಯಮರ ಮುಖಾಂತರನೇ, ಮಾಧ್ಯಮರ ಮುಂದೆನೆ ಅದರದ್ದು ನಿಜವಾದ ಬಂಡವಾಳ ಏನು, ಅದರ ನಿಜವಾದ ಶಕ್ತಿ ಏನು ಅನ್ನೋದನ್ನ ತೋರಿಸೋ ಅಂತ ಕೆಲಸನ ನಾವು ಮಾಡಿದ್ದೀವಿ. ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅನ್ನೋ ಒಂದು ನೆಪದಲ್ಲಿ ಸುಮ್ಮನೆ ಇವರು ನಾನು ನಾನೇ ಸಮಸ್ಯೆನ ಸರಿ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಜನರಲ್ ಏನಾದ್ರು ಮೂಡಿಸಿದ್ರೆ ಅದು ದಯವಿಟ್ಟು ಹೇಳ್ತೀನಿ ಅಂತ ಸುಳ್ಳಿನ ಹೇಳೋ ಪ್ರತಿಕ್ರಿಯೆಯನ್ನು ಸರ್ಕಾರದವರು ಮಾಡಬೇಡಿ ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ.
ಅದರಲ್ಲಿ ಏನೂ ಇಲ್ಲ, ಯಾರಿಗೂ ಪವರ್ಸ್ ಕೊಟ್ಟಿಲ್ಲ, ಏನು ಶಕ್ತಿ ಕೊಟ್ಟಿಲ್ಲ, ಏನೂ ಇಲ್ಲ. ಮೊದಲೇನು ಮಾಡ್ತಿದ್ರು ಅದಕ್ಕೇನೆ ಒಂದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತ ಹೊಸ ಸುದ್ದಿನ ಹೊಸ ಹೆಸರು ಕೊಟ್ಟು ಅದನ್ನೇ ಕೆಲಸ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅದರಿಂದ ಏನು ಪರಿಹಾರ ಸಿಗೋದಿಲ್ಲ. ನಾವಾಗ್ಲೇ ಯಾರೋ ಹೇಳಿದ್ರು ಅಪೋಸಿಷನ್ ಅವರು ಏನು ಮಾಡಿದ್ರು ಎಂ ಪಿ ಅಂತ, ಮೊನ್ನೆ 3-4 ಆನೆ ಹಿಡಿಸಿದೀವಿ,